ಹಾಯ್, ವೆಲ್ಕಮ್ ಟು ಮೈ ಚಾನೆಲ್ ರಂಜಿತಾ ಕನ್ನಡತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ನಾನು ಇವತ್ತು ಯುಗಾದಿ ಹಬ್ಬಕ್ಕೆ ಬಟ್ಟೆ ತಗೋಬೇಕು ಅಂತ ಆಚೆ ಹೊರಟಿದ್ದೀನಿ. ನಮ್ಮ ಕಡೆ ಯುಗಾದಿ ಹಬ್ಬ ಬಂತು ಅಂದ್ರೆ ಹೊಸ ವರ್ಷ ತರ ಫೀಲ್ ಮಾಡ್ತೀವಿ. ಮನೇಲಿರೋ ಪ್ರತಿಯೊಬ್ಬರಿಗೂ ಬಟ್ಟೆ ತಗೊಳ್ತೀವಿ ನಾವು. ಅಂದ್ರೆ ಫಸ್ಟ್ ನಾವು ಹೋಗಿದ್ದು ನಿಶ್ಚಿತಿಗೆ ಶಾಪಿಂಗ್ ಮಾಡ್ಬಿಡೋಣ ಅಂತೇಳಿ. ಯಾಕಂದ್ರೆ ಫಸ್ಟ್ ಮಕ್ಕಳು ಶಾಪಿಂಗ್ ನಿಶ್ಚಿತಿಗೆ ತುಂಬಾನೇ ಬಟ್ಟೆ ತಗೊಂಡಿತ್ತು. ತುಂಬಾ ದಿನ ಸೊ ಹಾಗಾಗಿ ಅವನು ಫಸ್ಟ್ ಶಾಪಿಂಗ್ ಮಾಡಿ ತುಂಬಾ ಚೆನ್ನಾಗಿ ಸರಿಯಾಗಿ ನಿದ್ದೆ ಮಾಡಿಲ್ಲ, ಏನಿಲ್ಲ. ನನ್ನ ಓಲೆಗೆ ನನ್ನ ಮೂಗು ಬಟ್ಟೆಗೆಲ್ಲ ಮ್ಯಾಚ್ ಆಗುತ್ತಾ ಅಂತ ನೋಡ್ತಾ ಇದ್ದೆ ನಾನು. ಇದಂತೂ ಸಿಕ್ಕಾಪಟ್ಟೆ ದೊಡ್ಡದಾಯಿತು ಅಂತ ಬೇಡ ಅಂದ್ಕೊಂಡೆ ನಾನು. ನಿಮಗೆ ಯಾವ ಮೂಗು ಬಟ್ಟು ಲೈಕ್ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ತುಂಬ ದಿನದಿಂದ ಕೇಳ್ತಾ ಇದ್ದೆ ತಗೋಬೇಕು ಅಂತೇಳಿ, ಬಟ್ ಆಗ್ತಾ ಇರಲಿಲ್ಲ. ಯುಗಾದಿ ಹಬ್ಬಕ್ಕೆ ಏನಾದರೂ ಒಂದು ಗೋಲ್ಡ್ ಕೊಡಿಸೇ ಕೊಡಿಸ್ತಿದ್ರು. ಹಾಗಾಗಿ ನನಗೆ ಮೂಗು ಬಿಟ್ಟು ಕೊಡಿಸಿದ್ದೊಂದು ಸಖತ್ ದೊಡ್ಡದಾಯಿತು. ಸರಿ, ಎಲ್ಲ ತೊಗೊಂಡಿದ್ದಾಯಿತು. ಮನೆಗೆ ಹೊರಟ್ವಿ, ತುಂಬಾ ಲೇಟಾಗಿ ಹೋಗಿತ್ತು. ನಿಕ್ಷಿತ್ ಅಂತೂ ಮುಂದೆ ಕೂತ್ಕೊಂಡಿದ್ದೆ, ಹಿಂದೆ ಬಾ ಅಂದರೆ ಬರ್ತಾ ಇರಲಿಲ್ಲ. ಬೆಂಗಳೂರು ಅಂದಿದ ತಕ್ಷಣ ಒಂಥರ ಫೀಲ್ ಆಗುತ್ತೆ, ಊರಲ್ಲೂ ಇದ್ದಾಗ ಒಂದು ಫೀಲ್ ಆಗುತ್ತೆ. ಮನೆಗೆ ಹೋದ್ಮೇಲೆ ನಾನು ಏನೇನು ತೊಗೊಂಡೆ ಅಂತೇಳಿ ನಿಮಗೆ ವಿಡಿಯೋಸ್ ಹಾಕ್ತೀನಿ. ಬನ್ನಿ, ಫೈನಲಿ ಮನೆಗೆ ಬಂದಾಯಿತು. ನಾನು ಮೂಗು ಬಟ್ಟು ತೆಗ್ದಿರೋದ್ರಿಂದ ಮೂಗಿ ಒಂಥರ ಕಾಣಿಸ್ತಾ ಇದೆ. ಸ್ವಲ್ಪ ಕೋಲ್ಡ್ ಆಗಿತ್ತು, ಹುಷಾರಿರಲಿಲ್ಲ, ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಹೆಣ್ಮಕ್ಳಿಗೆ ಮೂಗು ಬಟ್ಟು ಎಷ್ಟು ಚಂದ ಅಲ್ವಾ ನೋಡಿ. ನಾನು ಮೂಗು ಬಟ್ಟು ತೆಗ್ದಿರೋದ್ರಿಂದ ಎಷ್ಟು ಚೆನ್ನಾಗೇ ಕಾಣಿಸ್ತಾ ಇಲ್ಲ. ಅವನಿಗಂತೂ ಎಷ್ಟೊಂದು ಶಾಪಿಂಗ್ ಮಾಡಿದ್ದಾಯಿತು. ನನಗೆ ಮೊಬೈಲ್ ಹಿಡ್ಕೊಳಕ್ಕೆ ಕಂಫರ್ಟೇಬಲೇ ಆಗ್ತಿರ್ಲಿಲ್ಲ. ನೈಟ್ ಆಗಿರೋದ್ರಿಂದ ವೀಡಿಯೋಸ್ ಅಷ್ಟು ಕ್ಲಿಯರಾಗಿ ಬರ್ತಾ ಇದ್ದಿಲ್ಲ. ನೋಡ್ಬೋದು, ಫಸ್ಟು ನನಗೆ ಇದ್ದೇ ಇಷ್ಟ ಆಗಿದ್ದು ಶರ್ಟು. ನನಗಂತೂ ತುಂಬಾ ಇಷ್ಟ ಆಯಿತು, ಅವನಿಗೆ ಇಷ್ಟ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಇದು ಮ್ಯಾಕ್ಸಲ್ಲಿ ತೊಗೊಂಡಿದ್ದು. ಪ್ರೈಸ್ ಬಂದುಬಿಟ್ಟು 699.
ಅವನು ಜಾಸ್ತಿ ಶರ್ಟ್ ಎಲ್ಲ ಹಾಕ್ಕೊಳ್ಳೋಕೆ ಇಷ್ಟಪಡಲ್ಲ, ಟೀ ಶರ್ಟ್ ಕೂಡ ನೋಡಿ ಈ ಥರ ಕಾರ್ ಇರೋದು, ಸ್ಪೈಡರ್ ಮ್ಯಾನ್ ಇರೋದು, ಪೊಲೀಸ್ ಇರೋದು ಈ ಥರ ಇಷ್ಟಪಡ್ತಾನೆ ಜಾಸ್ತಿ ಅವನು ಟೀ ಶರ್ಟ್ ಎಲ್ಲ. ಹಾಗಾಗಿ ಸ್ವಲ್ಪ ಇವಾಗ ಬೇಸಿಗೆ ಅಂತ ಜಾಸ್ತಿ ಟೀ ಶರ್ಟ್ ತಗೊಂಡೆ ನಾನು. ನನಗೆ ಅಂತ ನಾನೇನು ತೊಗೊಳ್ಳಿಲ್ಲ, ನೆಕ್ಸ್ಟ್ ವ್ಲಾಗ್ದಲ್ಲಿ ಹಾಕ್ತೀನಿ ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳಿ. ನೆಕ್ಸ್ಟ್ ಡೇ ತೊಗೋಬೇಕು. ಹಾಗಾಗಿ ಅವನಿಗೆ ತುಂಬ ಕಲೆಕ್ಷನ್ ಚೆನ್ನಾಗಿತ್ತು, ಅವನಿಗೆ ತೊಗೊಂಡ್ವಿ ಟೀ ಶರ್ಟು ಜಾಸ್ತಿ. ಅವನಿಗೂ ಪ್ಯಾಂಟ್ ಎಲ್ಲ ಸರಿಯಾಗಿ ಸಿಗಲಿಲ್ಲ, ಹಾಗಾಗಿ ಮತ್ತೆ ನೋಡೋಣ ಯಾವುದಾದ್ರೂ ಜಿ ಟಿ ಮಾಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ ಅವನಿಗೆ. ಶರ್ಟ್ ಎಲ್ಲ ಹಾಕ್ಕೊಂಡ್ರೆ ಅವನೊಂಥರ ಶೆಕೆ ಶೆಕೆ ಅಂತೇಳಿ ಬಿಚ್ಚಿಬಿಡ್ತಾನೆ. ಸೊ ಹಾಗಾಗಿ ನಾನು ಜಾಸ್ತಿ ಟೀ ಶರ್ಟ್ ಕೂಡ ಅವನಿಗೆ ಲೈಕ್ ಮಾಡ್ತೀನಿ. ಗರ್ಲ್ ಬೇಬಿಗಾದರೆ ಎಷ್ಟು ವೆರೈಟಿ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಗುತ್ತೆ. ಗಂಡು ಮಕ್ಕಳಿಗೆ ಪ್ಯಾಂಟು ಶರ್ಟು ಟೀ ಶರ್ಟು ಇಷ್ಟೇ. ಬಿಲ್ಲೆಲ್ಲ ಬೇಡ ಬಿಡಿ ಎಷ್ಟಾಯಿತು ಅಂತ ಹೇಳೋದು. ಅದೇ ನಾನು ಏನೇನು ತೊಗೊಂಡೆ, ಮೂಗು ಬಟ್ಟೆ ಯಾವ್ದು ತೊಗೊಂಡೆ ಅಂತ ತೋರಿಸ್ತೀನಿ. ನಾನು ಎರಡು, ನಾನು ನಿಮ್ಗೆ ಹೇಳ್ದಲ್ಲ ನಾನು ಎರಡು ತೊಗೊಂಡೆ ಅಂತೇಳಿ. ಎರಡು ತುಂಬಾ ಇಷ್ಟ ಆಯಿತು ಆ್ಯಕ್ಚುಲಿ ನನಗೆ, ಸರ್ಪ್ರೈಸ್ ಆಗಿ. ನನಗೆ ಗೊತ್ತಿರಲಿಲ್ಲ ಕೊಡಿಸ್ತಾರೆ ಅಂತೇಳಿ. ಅವರೇ ಸೀದಾ ಅಂಗಡಿ ಕರ್ಕೊಂಡೋಗಿ ತಗೋ ಅಂತ ಹೇಳಿದ್ರು, ನನಗೆ ಖುಷಿ ಆಗೋಯ್ತು. ಹೆಣ್ಮಕ್ಳಿಗೆ ಕಾಲ್ಗೆಜ್ಜೆ ಮೂಗ್ಬಟ್ಟು ತುಂಬಾ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ನನ್ನ ವಿಷಯದಲ್ಲಂತೂ ತುಂಬ ಖುಷಿ ಕೊಡುತ್ತೆ. ಆ್ಯಕ್ಚುಲಿ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ ನಿಮಗೆ, ಅವಾಗಲೇ ಹಾಕ್ಕೊಂಡಾಗೆ ಕಾಣಿಸ್ತು ಅನಿಸುತ್ತೆ. ಮೂಗಿ ಚೆನ್ನಾಗಿ ಕಾಣಿಸುತ್ತೆ, ವಿಡಿಯೋಸ್ ಮಾಡಿದಾಗ ನೋಡ್ಬೋದು ನೀವು. ನಾನು ಇದನ್ನೇ ಹಾಕ್ಕೊಳ್ಳೋದು. ಹಾಂ, ಇವಾಗ ಕ್ಲಿಯರಾಗಿ ಕಾಣಿಸುತ್ತೆ ನೋಡಿ. ನಾನು ಸ್ವಲ್ಪ ದೊಡ್ಡದೇ ತೊಗೊಂಡೆ ನಾನು, ನನಗೆ ದೊಡ್ಡದು ಇಷ್ಟ. ಇವಾಗ ಟ್ರೆಂಡಿಂಗಲ್ಲಿ ಎಲ್ಲರೂ ಆಲ್ಮೋಸ್ಟಾಗಿ ಈ ಥರದ್ದೇ ಹಾಕ್ಕೊಳ್ಳೋದು. ಸೊ ಹಾಗಾಗಿ ನನಗೆ ಇಷ್ಟ ಆಯಿತು ಈ ಥರದ್ದೇ ತೊಗೊಳ್ಳೋಣ ಅಂತೇಳಿ. ನೆಕ್ಸ್ಟ್ ಇದೊಂದು ಬ್ಲೂ ಕಲರಿಂದು. ಒಬ್ಬರು ಅಲ್ಲಿ ಹಾಕ್ಕೊಂಡಿದ್ರು, ಅದನ್ನು ನಾನು ಕೇಳಿದೆ ಎಲ್ಲಿ ತೊಗೊಂಡಿದ್ದು ಅಂತ. ಇದೇ ಶಾಪಲ್ಲೇ ಅಂದಿದ್ದಕ್ಕೆ ಬೇಗ ಅದನ್ನು ಕೇಳಿ ಅದು ತೊಗೊಂಡೆ ನಾನು. ನೋಡಿದ್ರಲ್ಲ ಲಾಸ್ಟ್ ಚಾಕ್ಲೇಟ್ ಕೊಡಿಸಿದ್ರು. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಕೆಲವೊಬ್ಬರು ವಿಡಿಯೋಸ್ ನೋಡ್ತೀರಾ ಲೈಕ್ ಮಾಡ್ತಿಲ್ಲ. ಪ್ಲೀಸ್ ವಿಡಿಯೋ ಪ್ರತಿಯೊಬ್ಬರು ನೋಡಿದ್ರು ಲೈಕ್ ಮಾಡಿ. ಥ್ಯಾಂಕ್ ಯು ಸೋ ಮಚ್.